Tiny Wing Tales, where small wings tell big stories. ಒಂದು ಹಸಿರಾದ ಅಡವಿಯಲ್ಲಿ ಒಂದು ಕಾಗೆ ಇತ್ತು. ಅದು ತನ್ನ ಕಪ್ಪು ಬಣ್ಣದ ಬಗ್ಗೆ ಯಾವತ್ತೂ ಯೋಚಿಸಿರಲಿಲ್ಲ. ಆದರೆ ಒಂದು ದಿನ ಅದು ಸುಂದರವಾದ ಹಸಿರು ಗಿಣಿಯನ್ನು ಕಂಡಿತು. ಗಿಣಿಯ ಕೆಂಪು ಕೊಕ್ಕು ಮತ್ತು ಹಸಿರು ಬಣ್ಣವನ್ನು ನೋಡಿ ಕಾಗೆಗೆ ತುಂಬಾ ಹೊಟ್ಟೆ ಕಿಚ್ಚಾಯಿತು. ಗಿಣಿ ಎಷ್ಟು ಅದೃಷ್ಟವಂತ! ಎಲ್ಲರೂ ಅದರ ಬಣ್ಣವನ್ನು ಹೊಗಳುತ್ತಾರೆ. ನನ್ನನ್ನು ಯಾರೂ ಇಷ್ಟಪಡುವುದಿಲ್ಲ ಎಂದು ಕಾಗೆ ಬೇಸರ ಮಾಡಿಕೊಂಡಿತು. ಕಾಗೆ ಹಾರಿ ಹೋಗಿ ಒಂದು ಹಂಸವನ್ನು ಕಂಡಿತು. ನೀನು ಎಷ್ಟು ಬಿಳಿಯಾಗಿದ್ದೀಯಾ! ನೀನೇ ಜಗತ್ತಿನ ಸುಂದರ ಹಕ್ಕಿ ಎಂದಿತು. ಅದಕ್ಕೆ ಹಂಸ ಹೇಳಿತು, ಇಲ್ಲಪ್ಪ, ನಾನು ಕೇವಲ ಒಂದೇ ಬಣ್ಣ ಹೊಂದಿದ್ದೇನೆ. ಆದರೆ ನವಿಲನ್ನು ನೋಡು, ಅದೆಲ್ಲ ಎಷ್ಟೊಂದು ಬಣ್ಣಗಳಿವೆ. ಕೊನೆಗೆ ಕಾಗೆ ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗಿ ನವಿಲನ್ನು ಭೇಟಿ ಮಾಡಿತು. ನೂರಾರು ಜನರು ನವಿಲನ್ನು ನೋಡಲು ಸಾಲುಗಟ್ಟಿ ನಿಂತಿದ್ದರು. ಎಲ್ಲರೂ ಹೋದ ಮೇಲೆ ಕಾಗೆ ನವಿಲಿಗೆ ಹೇಳಿತು, ನವಿಲೆ, ನೀನು ತುಂಬಾ ಸುಂದರ. ನಿನ್ನನ್ನು ನೋಡಲು ಸಾವಿರಾರು ಜನ ಬರುತ್ತಾರೆ. ನಾನಂತೂ ಕಪ್ಪಗಿದ್ದೇನೆ. ನನ್ನನ್ನು ನೋಡಿದರೆ ಎಲ್ಲರೂ ಓಡಿಸುತ್ತಾರೆ. ನವಿಲು ನಿಟ್ಟುಸಿರು ಬಿಟ್ಟು ಹೀಗೆ ಹೇಳಿತು, ನನ್ನ ಸೌಂದರ್ಯವೇ ನನಗೆ ಶಾಪವಾಗಿದೆ. ಈ ಸೌಂದರ್ಯದಿಂದಾಗಿಯೇ ನಾನು ಪಂಜರದೊಳಗೆ ಬಂಧಿಯಾಗಿದ್ದೇನೆ. ಆದರೆ ನೀನು, ನಿನ್ನನ್ನು ಯಾರೂ ಪಂಜರದಲ್ಲಿ ಇಡುವುದಿಲ್ಲ. ನೀನು ಎಲ್ಲಿ ಬೇಕಾದರೂ ಹಾರಬಹುದು, ಏನು ಬೇಕಾದರೂ ಮಾಡಬಹುದು. ನಿನಗಿರುವ ಈ ಸ್ವಾತಂತ್ರ್ಯ ನನಗಿಲ್ಲ. ನಾನೇ ನಿನ್ನ ಜಾಗದಲ್ಲಿ ಇರಬಹುದಿತ್ತೆ ಎಂದು ನನಗೆ ಅನಿಸುತ್ತದೆ. ಇದನ್ನು ಕೇಳಿದ ಕಾಗೆಗೆ ತನ್ನ ತಪ್ಪಿನ ಅರಿವಾಯಿತು. ನಮ್ಮ ಹತ್ತಿರ ಇರುವುದನ್ನು ಬಿಟ್ಟು ಬೇರೆಯವರ ಬಳಿ ಇರುವುದಕ್ಕೆ ಆಸೆ ಪಡಬಾರದು ಎಂದು ಅದಕ್ಕೆ ಅರ್ಥವಾಯಿತು. ಕಾಗೆ ಸಂತೋಷದಿಂದ ಹಾರಿ ಹೋಯಿತು. ನೀತಿ: ನಾವು ಹೇಗಿದ್ದೇವೋ ಹಾಗೆಯೇ ನಮ್ಮನ್ನು ನಾವು ಪ್ರೀತಿಸಬೇಕು. ನಮ್ಮ ಸ್ವಾತಂತ್ರ್ಯವೇ ನಮಗೆ ದೊಡ್ಡ ಆಸ್ತಿ.